ನಿನ್ನೊಲವು ಮನವು ಮನಗಂಧ ನಿನ್ನಂದ ಚಂದ ಮಕರಂದ ಬಾರೇ ನೀ ಚೆಲುವೆ. ನಾರಿ ಶೃಂಗಾರಿ ವಾಹಿನಿಯೇ ನಾರಿ ಶೃಂಗಾರಿ ವಾಹಿನಿಯೇ ಮಧುರ ಮಂದಾರ ಮೋಹಿನಿಯೇ ನಾರಿ ಶೃಂಗಾರಿ ವಾಹಿನಿಯೇ ಮಧುರ ಮಂದಾರ ಮೋಹಿನಿಯೇ ಒಲಿದು ಬಾರೆ ಸುಮವೇಣಿ ಒಲಿದು ಬಾರೆ ಸುಮವೇಣಿ ಪರಾಗವ ಬಿರು ವಿನೋದವ ತೋರು ಪರಾಗವ ಬಿರು ವಿನೋದವ ತೋರು ವನರಾಣಿ ಕಲವಾಣಿ ಚಿಂತಾಮಣಿ. ಲಕ್ಷ್ಮಿ ಬಾರೇ ನೀ ಚೆಲುವೆ ನಿನ್ನೊಲವು ಮನವು ಮನಗಂಧ ನಿನ್ನಂದ ಚಂದ ಮಕರಂದ ಬಾರೇ ನೀ ಚೆಲುವೆ. ಮೇಘಮಾಲೆಯೇ ಮುಂಗುರುಳು ಮೇಘಮಾಲೆಯೇ ಮುಂಗುರುಳು ಕಮಲ ಕಣ್ಮೋದ ಕಣ್ಣೆರಡು ಮೇಘಮಾಲೆಯೇ ಮುಂಗುರುಳು ಕಮಲ ಕಣ್ಮೋದ ಕಣ್ಣೆರಡು ಒಲಿದು ಬಾರೆ ಸುಮವೇಣಿ ಒಲಿದು ಬಾರೆ ಸುಮವೇಣಿ ಪರಾಗವ ಬಿರು ವಿನೋದವ ತೋರು ಪರಾಗವ ಬಿರು ವಿನೋದವ ತೋರು ವನರಾಣಿ ಕಲವಾಣಿ ಚಿಂತಾಮಣಿ. ಲಕ್ಷ್ಮಿ ಬಾರೇ ನೀ ಚೆಲುವೆ ನಿನ್ನೊಲವು ಮನವು ಮನಗಂಧ ನಿನ್ನಂದ ಚಂದ ಮಕರಂದ ಬಾರೇ ನೀ ಮೇಘಮಾಲೆಯೇ ಮುಂಗುರುಳು ಮೌನವಿನ್ನೇಕೆ ಓರಮಣೆ ಮೌನವಿನ್ನೇಕೆ ಓರಮಣೆ ಮನವ ಸೋತೇನು ಲಾಲಿಸುನೆ ನಿನ್ನ ವಾಹನ ಗಿರಿಸಾಲೆ ನಿನ್ನ ವಾಹನ ಗಿರಿಸಾಲೆ ಸುವಾಸಿನಿ ಬಿರೆ ವಿನೋದವ ತೋರೆ ಸುವಾಸಿನಿ ಬಿರೆ ವಿನೋದವ ತೋರೆ ವನರಾಣಿ ಕಲವಾಣಿ ಚಿಂತಾಮಣಿ. ಲಕ್ಷ್ಮಿ ಬಾರೇ ನೀ ಚೆಲುವೆ ನಿನ್ನೊಲವು ಮನವು ಮನಗಂಧ ನಿನ್ನಂದ ಚಂದ ಮಕರಂದ ಬಾರೇ ನೀ ಚೆಲುವೆ. ಲಕ್ಷ್ಮಿ ಸ್ವಾಮಿ ಕ್ಷಣಕಾಲ ಕುಳಿತು ಪಗಡೆ ಆಟ ಆಡೋಣವೇ? ಹಾಗೆ ಆಗಲಿ. ಆಡೋಣವೇ ಸ್ವಾಮಿ?
ಸ್ವಾಮಿ. ಸರಿ ಲಕ್ಷ್ಮಿ. ಲಕ್ಷ್ಮಿ, ನೋಡಿದ್ಯಾ, ನನ್ನ ಕಾಯೇ ಹೆಣ್ಣಾಯ್ತು, ನೀನೇ ನನಗೆ ಸೋತಿರುವೆ. ಹೌದು ಸ್ವಾಮಿ, ಅಂದು ನೀವು ನನ್ನ ರೂಪಿಗೆ ಸೋತಕ್ಕೆ ಹಿಂದೆ ನಾನು ಆಟದಲ್ಲಿ ಸೋತಂತಾಯಿತು. ನಿಜ ಲಕ್ಷ್ಮಿ, ನಾನು ಮೊದಲು ನಿನ್ನ ಸೌಂದರ್ಯಕ್ಕೆ ಸೋತೆನು. ನೀನು ಮಾತ್ರ ಆಟದಲ್ಲಿ ನನ್ನನ್ನು ಜಯಿಸಿದರೆ ನಿನ್ನ ವಾಕ್ಚಾತುರ್ಯಕ್ಕೆ ನಾನು ಸೋತಂತಾಗುತ್ತಿತ್ತು. ಈಗ ನಿನ್ನ ಸೌಂದರ್ಯಕ್ಕೆ ತಕ್ಕ ಕುಶಲತೆಯು ನಿನ್ನಲ್ಲಿಲ್ಲವೆಂದು ಸ್ಪಷ್ಟವಾಯಿತು. ಏನಾದರೂ ನಿನ್ನ ಮನೋವೇಗಗಳಿದ್ದರೆ ಕೇಳಿಕೊಳ್ಳಬಹುದಲ್ಲ? ಸ್ವಾಮಿ, ಸದಾ ಕಾಲದಲ್ಲಿ ಈ ನಿಮ್ಮ ಪಾದ ಪೂಜೆಯು ನನ್ನದಾಗಬೇಕೆಂದೇ ನನ್ನ ಬಯಕೆ ಸ್ವಾಮಿ. ತಥಾಸ್ತು. ಅಂತರಂಗದಲ್ಲಿ ನೆಲೆಸಿರುವೆ, ಅಂತರಂಗದಲ್ಲಿ ನೆಲೆಸಿರುವೆ, ಆಂತರ್ಯ ತಿಳಿಯದೆ ಹೇಗಿರುವೆ, ಆಂತರ್ಯ ತಿಳಿಯದೆ ಹೇಗಿರುವೆ, ಸಂತಸ ನಿನ್ನ ಸಹವಾಸ ನೀಡಿ, ಸಂತಸ ನಿನ್ನ ಸಹವಾಸ ನೀಡಿ, ಸಂತೋಷದಲ್ಲೆನ್ನ ನಲಿಸೆಂದು ಕೋರುವೆ, ಆರಾಧಿಸುವೆ ಅಗನಾರಿ, ಆದರಿಸು ದಯ ತೋರಿ, ಆರಾಧಿಸುವೆ ಅಗನಾರಿ. ಕೈದೋರಿ ಮುಂದೆ ಸಹಕರಿಸು, ಮೈದೋರಿ ಮುಂದೆ ಸಹಕರಿಸು, ಆಮಾರ ನೊರವನೆ ಪರಿಹರಿಸು, ಮೈದೋರಿ ಮುಂದೆ ಸಹಕರಿಸು, ಆಮಾರ ನೊರವನೆ ಪರಿಹರಿಸು, ಪ್ರೇಮಾಮೃತವನು ಪ್ರೇಮಾಮೃತವನು ನೀನುಳಿಸು, ಪ್ರೇಮಾಮೃತವನು ನೀನುಳಿಸು, ತನ್ಮಯಗೊಳಿಸು ಮೈ ಮರೆಸು, ತನ್ಮಯಗೊಳಿಸು ಮೈ ಮರೆಸು, ಸಂತತ ಭಾವ ತುಂಬುತ್ತ ಜೀವ, ಚಿನ್ಮಯ ಭಾವ ತುಂಬುತ್ತ ಜೀವ, ಆನಂದ ಆನಂದ ಆನಂದವಾಗಲಿ, ಆರಾಧಿಸುವೆ ಅದನಾರಿ, ಆದರಿಸು ದಯ ತೋರಿ, ಆರಾಧಿಸುವೆ ಅದನಾರಿ.
ದಪ ಮಹಾರಾಧಿಸುವೆ ಸಾ ಸ ಸ ಸ ಗರಿ ಸ ಗರಿ ಸ ನಿ ದ ನಿ ನಿ ರಿ ರಿ ಸ ಸ ನಿ ನಿ ದ ಪ ದ ನಿ ಸ ಆರಾಧಿಸುವೆ ಮಗನಾರಿ ಆದರಿಸು ದಯ ತೋರಿ ಆರಾಧಿಸುವೆ ಮಗನಾರಿ ತತ್ತ ದಿಂತ ಗಿಡ ತಗದ ದಿಂತ ಗಿಡ ತತ್ತ ದಿಂತ ಗಿಡ ತಗದ ಮಿತ ತಕ ತರಿ ತಕ ಜನು ತಕ ದಿಮಿ ತಕ ಜನು ತಕ ತರಿ ತಕ ಜನು ಹರ್ತ ಹರ್ತ ತಕಿಟ ಟಿಕಿಟ ದಿಮಿ ತಕ ಜನು ತಾ ತಕಿಟ ಟಿಕಿಟ ಜನು ಹರ್ತ ಹರ್ತ ತತ್ತಡ್ದೋ ತೈತಡ್ದೋ ತೈಡ್ತೋ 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 ತಕ ದಿಮಿ ತಕ ಜನು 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 ತಾ ದಿ ಗಿ ನಾ ತೋ ತದಿಗಿನ ತೋ ತದಿಗಿನ ತೋ ತದಿಗಿನ ತೋ ತಾ ದಿ ಗಿ ನಾ ತೋ ತದಿಗಿನ ತೋ ತದಿಗಿನ ತೋ ತದಿಗಿನ ತೋ ಆರಾಧಿಸುವೆ ಮದನಾರಿ ಆದರಿಸುವೆ ದಯ ತೋರಿ ಆರಾಧಿಸುವೆ ಮದನಾರಿ ಸ್ವಾಮಿ ನಾನೇ ಇಂದು ನಾನೇ ನಾನೇ ಭಾಗ್ಯವತಿ ನಾನೇ ಪುಣ್ಯವತಿ ಲಕ್ಷ್ಮಿ, ಸ್ವಾಮಿ. ಇದೇನು ನಾದವಾದಂತಿದೆಯಲ್ಲ? ಹೌದು ಸ್ವಾಮಿ, ಅಲ್ಲಿ ನೋಡಿ ನಾರದರೆ ಬರುವಂತೆ ಭಾಸವಾಗುತ್ತಿರುವುದಲ್ಲವೇ? ಬರಲಿ, ಬಹಳ ಸಂತೋಷ. ಅವರು ಬರುವ ತನಕ ಈ ಶೇಷ ಶಯನದಲ್ಲಿ ಕುಳಿತುಕೊಳ್ಳೋಣ. ಹಾಗೆ ಆಗಲಿ ಸ್ವಾಮಿ. ನಾರಾಯಣ ನಾರಾಯಣ. ಕಮಲ ನಯನ ಕಮಲ ವದನ
ಗುಣಗಾನ ಮಾಡುವ ನಾ ಪಾತ್ರದ ನಾ ಬರಿಯ ವೀಣೆ ವೈಣಿಕನು ನೀ ನುಡಿಸಿದಂತೆ ಮುನಿಗಳ ಮನದಲ್ಲಿ ಮನೆ ಮಾಡಿ ಮಗುತರ ಹೃದಯದಿ ನಲಿದಾಡಿ ಮುನಿಗಳ ಮನದಲ್ಲಿ ಮನೆ ಮಾಡಿ ಮಗುತರ ಹೃದಯದಿ ನಲಿದಾಡಿ ಕರೆದರೆ ಬರುವ ಅಭಯವ ಕೊಡುವ ಕರೆದರೆ ಬರುವ ಅಭಯವ ಕೊಡುವ ಶ್ರೀವಂತನೇ ಕರುಣಾಳು ತಂದೆ ಶ್ರೀವಂತನೇ ಕರುಣಾಳು ಕಮಲ ನಯನ ಕಮಲ ವದನ ಕಮಲಾನಯನ ಕಮಲ ವದನ ಕಮಲಾರಮಣ ನಾರಾಯಣ ಕಮಲಾರಮಣ ನಾರಾಯಣ ಕಮಲ ನಯನ ಕಮಲ ಲಕ್ಷ್ಮೀನಾರಾಯಣರಿಗೆ ನಮಸ್ಕರಿಸುವೆನು. ನಾರದ, ನಿನಗೆ ಶುಭವಾಗಲಿ. ಈ ಪೀಠದಲ್ಲಿ ಕುಳಿತುಕೋ. ಪರಮಾತ್ಮ ಆಗಬಹುದು. ನಾರದ, ಎಲ್ಲಿಂದ ನಿನ್ನ ಆಗಮನ? ಪರಮಾತ್ಮ, ಎಲ್ಲ ಲೋಕಗಳನ್ನು ಸಂಚರಿಸಿಕೊಂಡು ನಿಮ್ಮ ದರ್ಶನಕ್ಕಾಗಿ ಬಂದೆನು. ನಾರದರೆ, ನೀವು ಸಂಚರಿಸಿ ಲೋಕದಲ್ಲಿ ವಿಶೇಷವೇನಿದೆ? ವಿಶೇಷವೇನು ಮಾತಾ? ದಕ್ಷಪತಿಯಾದ ಆ ದಕ್ಷ ಬ್ರಹ್ಮನು ತನ್ನ ಸುಪುತ್ರಿಯರಿಗೆ ವಿವಾಹ ಮಾಡಬೇಕೆಂದು ದಕ್ಷ ಲೋಕದಲ್ಲಿ ಕಲ್ಯಾಣ ಮಂಟಪವನ್ನು ನಿರ್ಮಿಸಿರುವನು. ಅಲ್ಲಿಗೆ ತಮ್ಮ ಆಗಮನವಿರಬಹುದಲ್ಲವೇ ಪರಮಾತ್ಮ? ನಿಜ ನಾರದ, ದಕ್ಷಿಣದಿಂದ ನನಗೂ ಕರೆ ಬಂದಿದೆ. ಕೈಲಾಸಪತಿಯಾದ ಪರಶುವನು ಕೂಡ ಅಲ್ಲಿಗೆ ದಯಮಾಡಿಸುವನು. ದಕ್ಷ ಬ್ರಹ್ಮನು ತನ್ನ ಸುತೇರ ಕಲ್ಯಾಣವನ್ನು ಅಷ್ಟೊಂದು ವೈಭೋಗದಿಂದ ಮಾಡುತ್ತಿರುವಾಗ ಈ ನನ್ನ ಸ್ವಾಮಿಯು ಹೋಗದಿರುವರೇ ನಾರದ? ನಿಜ ತಾಯಿ, ನಿಜ. ಕೈಲಾಸಪತಿಯಾದ ಪರಶಿವನೇ ಅಲ್ಲಿಗೆ ದಯಮಾಡಿಸುವಾಗ ಈ ನಮ್ಮ ದಾಮೋದರನು ಹೋಗದಿರುವನೇ? ನಾರದ, ದಕ್ಷ ಬ್ರಹ್ಮನು ತನ್ನ ಕಿರಿಯ ಮಗಳಾದ ಸತಿಯನ್ನು ಪರಶಿವನಿಗೆ ಕೊಡಲು ನಿಶ್ಚಯಿಸಿರೋನು. ಆದ್ದರಿಂದ ಆ ಕಲ್ಯಾಣ ವೈಭವವನ್ನು ನಾನು ನೋಡಬಾರದೇ ನಾರದ? ಪರಮಾತ್ಮ, ಆ ಕಲ್ಯಾಣದ ಸಂಭ್ರಮವನ್ನು ನೋಡಲು ನನಗೂ ಕುತೂಹಲವಾಗಿರುವುದು. ಆದ್ದರಿಂದ ನಾನಿನ್ನು ಹೊರಡಲು ಅನುಮತಿಯನ್ನು ಕರುಣಿಸಬೇಕೆಂದು ಬೇಡುವೆನು. ತಥಾಸ್ತು. ದುಷ್ಟರನು ಶಿಷ್ಟರನು ತಂದವನು ನೀನೇ, ಅಳಿಸುವುದು ನಗಿಸುವುದು ಎಲ್ಲವೂ ನೀನೇ, ಬಡ್ಡಿ ಕೊಡುವುದು ನೀನೇ, ಮುಕ್ತಿ ಕೊಡುವುದು ನೀನೇ, ನಿನ್ನ ಮಹಿಮೆಯ ಶಕ್ತಿ ಬಲ್ಲವನು ನೀನೇ. ಗರ್ವದಿ ಮದಿಸಿದ ದಾನವರು ಮೇರುತ ಮೆರೆಯುತ ಗರ್ಜಿಸಲು, ಗರ್ವದಿ ಮದಿಸಿದ ದಾನವರು ಮನವೇರುತ ಮೆರೆಯುತ ಗರ್ಜಿಸಲು, ದುರುಳರ ಅಳಿಸಿ ಜಯವನ್ನು ಗಳಿಸಿ
ದಯಮಾಡುವಿರಿ? ಪ್ರಿಯೆ, ಶುಭ ಕಾರ್ಯದ ಶುಭ ಪ್ರಯಾಣವನ್ನು ಶುಭ ಗಳಿಗೆಯಲ್ಲಿ ಸಿದ್ಧಗೊಳಿಸಿ ಹೊರಡಬೇಕಾಗಿರುವುದು. ಬಾ ಪ್ರೇಮ ಪ್ರಿಯ ಲಕ್ಷ್ಮಿಯೇ, ಬಾ ಪ್ರೇಮ ಪ್ರಿಯ ಲಕ್ಷ್ಮಿಯೇ, ಉದಯೇಶ್ವರಿ ಬಾ ಪ್ರೇಮ ಪ್ರಿಯ ಲಕ್ಷ್ಮಿಯೇ. ಮಾರೆ ವಯ್ಯಾರೆ ಗಂಭೀರೆ ಮನೋಹರಿ, ಬಾರೆ ವಯ್ಯಾರೆ ಗಂಭೀರೆ ಮನೋಹರಿ ಬಾ ಪ್ರೇಮ ಪ್ರಿಯ ಲಕ್ಷ್ಮಿಯೇ, ಉದಯೇಶ್ವರಿ ಬಾ ಪ್ರೇಮ ಪ್ರಿಯ ಲಕ್ಷ್ಮಿಯೇ. ಸರಸಿಜ ಮುಖಿ ಬಾರೆ ಸರಸ ಗುಣ ಶೃಂಗಾರೆ, ಸರಸಿಜ ಮುಖಿ ಬಾರೆ ಸರಸ ಗುಣ ಶೃಂಗಾರೆ, ಸಾರುವ ಬೃಂದ ವನದಿ ವಿಹರಿಸುತ್ತ ಲಕ್ಷ್ಮಿ, ಸಾರುವ ಬೃಂದ ವನದಿ ವಿಹರಿಸುತ್ತ ಬಾ ಪ್ರೇಮ ಪ್ರಿಯ ಲಕ್ಷ್ಮಿಯೇ, ಉದಯೇಶ್ವರಿ ಬಾ ಪ್ರೇಮ ಪ್ರಿಯ ಲಕ್ಷ್ಮಿಯೇ. ಲಕ್ಷ್ಮಿಯೇ ನಿನ್ನೆಯ ತನು ಬಯಸಿದೆ ನಾನು, ತನು ಮನ ತಾಪವ ಪರಿಹರಿಸು ನೀ. ಲಕ್ಷ್ಮಿಯೇ ನಿನ್ನೆಯ ತನು ಬಯಸಿದೆ ನಾನು, ತನು ಮನ ತಾಪವ ಪರಿಹರಿಸು ನೀ. ಶಂಕವನೂದುವೆ ಜಗವನ್ನೇ ತಣಿಸುವೆ ಲಕ್ಷ್ಮಿ, ಶಂಕವನೂದುವೆ ಜಗವನ್ನೇ ತಣಿಸುವೆ, ತಾಮಸವಿನ್ನೇಕೆ ನೀ ಪಾರೆ ಪ್ರಿಯೆಯೇ, ತಾಮಸವಿನ್ನೇಕೆ ನೀ ಬಾರೆ ಪ್ರಿಯೆಯೇ, ಬಾ ಪ್ರೇಮ ಪ್ರಿಯ ಲಕ್ಷ್ಮಿಯೇ, ಉದಯೇಶ್ವರಿ ಬಾ ಪ್ರೇಮ ಪ್ರಿಯ ಲಕ್ಷ್ಮಿಯೇ. ಪಾಪದನಿ ನೀ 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 ಸಾಸದರಿ ಸಾ ಸಾ ಸಾ, ಮಾಮ ಗರಿ ಮಾಮ ಪಾಪದನಿ ನೀ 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 ಸಾಸದರಿ ಸಾ ಸಾ ಸಾ. ಪ್ರೇಮವಿದು ಸಂತೋಷ ರಾಗಮಯ ಉಲ್ಲಾಸ ಮಾನಸಿಗೆ ಉತ್ಸಾಹ, ಬಾರೆ ಯಮುನಾ ತೀರ ಬಳಿಗೆ ಹೋಗಿ ನಾವು ಲಕ್ಷ್ಮಿ, ಬಾರೆ ಯಮುನಾ ತೀರ ಬಳಿಗೆ ಹೋಗಿ ನಾವು ಸರಸದಿ ನಲಿಯುವ ಹರುಸದಿ ಬೆರೆಯುವ ಚಂದ್ರೋದಯಾನಂದ ಪ್ರಕಾಶ ಈ ರೂಪ ಮನಕರುಷ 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 ಬಾ ಪ್ರೇಮ ಪ್ರಿಯ ಲಕ್ಷ್ಮಿಯೇ, ಹೃದಯೇಶ್ವರಿ ಬಾ ಪ್ರೇಮ ಪ್ರಿಯ ಲಕ್ಷ್ಮಿಯೇ. ಲಕ್ಷ್ಮೀ ಪ್ರಿಯೇ ಲಕ್ಷ್ಮೀ ಪ್ರಿಯೇ. ಆ
ಆಹಾ, ದಕ್ಷ ಲೋಕದ ವೈಭವವನ್ನು ಏನೆಂದು ಹೇಳಲಿ. ಅವನಿಷ್ಟೇ ಆದರೂ ನವಬ್ರಹ್ಮರ ಹರಿನಾಯಕನಲ್ಲವೇ. ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ಅನೇಕ ಸುಪುತ್ರರನ್ನು ರೋಹಿಣಿ, ರೇವತಿ, ಪುಷ್ಪವತಿ, ಸತಿಯರೇ ಮೊದಲಾದ ಸಾವಿರಾರು ಹೆಣ್ಣು ಮಕ್ಕಳನ್ನು ಪ್ರತಿಯೊಬ್ಬ ಸುರ ಗಂಧರ್ವ ದೇವಾದಿ ದೇವತೆಗಳಿಗೆ ಕೊಟ್ಟು ವಿವಾಹ ಮಾಡಬೇಕೆಂದು ದಕ್ಷ ಲೋಕದಲ್ಲಿ ಕಲ್ಯಾಣ ಮಂಟಪವನ್ನು ಅಲಂಕರಿಸುತ್ತಿರುವರು. ಆದ್ದರಿಂದ ನಾನು ಸಹ ಆ ಕಲ್ಯಾಣ ಮಂಟಪಕ್ಕೆ ಹೋಗುವೆನು. ದಕ್ಷ ಬ್ರಹ್ಮನ ಸಹ ಮಿತ್ರನಾದ ಜಾಲ ಬ್ರಹ್ಮನು ಇತ್ತಲೇ ಬರಲಿ. ನಾನು ಸ್ವಲ್ಪ ಮರೆಯಾಗೇ ಇರುವೆನು. ದಕ್ಷಾಲೋಕ ಭರಣ ದಕ್ಷ ರಾಜ ಸುಗುಣ, ದಕ್ಷಾಲೋಕ ಭರಣ ದಕ್ಷ ರಾಜ ಸುಗುಣ, ದಕ್ಷಾಲೋಕ ಭರಣ ದಕ್ಷ ರಾಜ ಸುಗುಣ, ದಕ್ಷಾಧೀರನೇ ಯಕ್ಷ ಬಾಂಧವ, ದಕ್ಷಾಧೀರನೇ ಯಕ್ಷ ಬಾಂಧವ, ದಕ್ಷಾಲೋಕ ಭರಣ. ದೇವಾಲೋಕಕ್ಕಿಂತ ದಕ್ಷಾಲೋಕ ಒಂದೇ, ದೇವಾಲೋಕಕ್ಕಿಂತ ದಕ್ಷಾಲೋಕ ಒಂದೇ, ದೇವಾಲೋಕಕ್ಕಿಂತ ದಕ್ಷಾಲೋಕ ಒಂದೇ, ಸರ್ವ ಸಾಕ್ಷಿಯಾದ ಚೆಲ್ವದ ವಿವಾಹ ದಕ್ಷಾಲೋಕ ಭರಣ. ದಗಜಿ ಮಹಾತ್ಮರಿಗೆ ನಮಸ್ಕರಿಸುವೆನು. ಶಿವೋಹಂ ಜಾಲಬ್ರಹ್ಮ, ಶಿವೋಹಂ, ನಿನಗೆ ಮಂಗಳವಾಗಲಿ. ದೇವ ದೇವ, ತಾವು ಎಲ್ಲಿಗೆ ದಯಮಾಡುತ್ತಿರುವಿರಿ? ಮತ್ತೆಲ್ಲಿಗೆ? ಸುರ ಗಂಧರ್ವರಾದ ಆದಿದೇವನು, ರಾಜಾದಿ ರಾಜೇಶ್ವರನು, ವಿಭೂತಿ ಪಂಜರನಾದ ಆ ಪರಮೇಶ್ವರನು ಸಾಮಾನ್ಯ ವೇಷಧಾರಿಯಾಗಿ ದಕ್ಷ ಸುತೆಯಾರ ವಿವಾಹ ಮಂಟಪಕ್ಕೆ ಅಲಂಕರಿಸುತ್ತಿರುವರು. ಆದ್ದರಿಂದ ನಾನು ಅಲ್ಲಿಗೆ ಹೋಗುತ್ತಿರುವೆನು. ಬಹಳ ಸಂತೋಷ. ದೇವತೆಗಳು ದಕ್ಷ ಸುಜಾತೆಯರ ಕಲ್ಯಾಣಕ್ಕಾಗಿ ತಾವಾಗೇ ಆಗಮಿಸುತ್ತಿರುವುದು ಇದೊಂದು ದಕ್ಷ ಲೋಕದ ವೈಭವ. ಜಾಲಬ್ರಹ್ಮ, ನೀನು ದಕ್ಷ ಬ್ರಹ್ಮನ ಸೇನಾದಿ. ಕೇಳು, ಆ ದಕ್ಷ ಬ್ರಹ್ಮನ ಪರಾಕ್ರಮಕ್ಕೆ ಹೆದರಿ ದೇವತೆಗಳು ತಾವಾಗೇ ಬರುತ್ತಿಲ್ಲ. ಅದೊಂದು ಆ ಪರಮೇಶ್ವರನ ದಿವ್ಯ ದರ್ಶನಕ್ಕಾಗಿ ಬರುತ್ತಿಲ್ಲ. ಏನು? ದೇವತೆಗಳು ದಕ್ಷ ಸುಜಾತೆಯರ ಕಲ್ಯಾಣಕ್ಕಾಗಿ ಬರುತ್ತಿಲ್ಲವೇ? ಆ ಪರಮೇಶ್ವರನನ್ನು ನೋಡಿದ ಮೇಲೆ ಕಲ್ಯಾಣವೇನು, ಅನೇಕ ಸುಖ ಸಂಪತ್ತುಗಳು ಪ್ರಭಾವದ ಹೊಳೆಯಂತೆ ಹರಿದು ಮುಂಗಾಡುತ್ತಿರುವುದು. ಏನು? ದೇವಲೋಕದಲ್ಲಿ ದಕ್ಷನಿಗಿಂತ ಪೂಜೆ ಯಾರು? ಹಾಗನ್ನಬಾರದು ಜಾಲಬ್ರಹ್ಮ. ಒಂದು ಕಡೆ ಶಿವಜ್ಞಾನ, ಮತ್ತೊಂದು ಕಡೆ ಮತ್ತೊಂದು ಜ್ಞಾನವನ್ನು ಮಾಡಬಾರದು. ಇದೆಲ್ಲ ರಾಜಸದಿಂದ ಕೂಡಿದ ಅಹಂಕಾರವಾಗುವುದು. ಅಹಂಕಾರ. ಜೈಸ ಮೇರೆ ಬಜಗದಿ, ಜೈಸ ಮೇರೆ ಬಜಗದಿ, ಜೈಸ ಮೇರೆ ಬಜಗದಿ, ದಗದಗಿಸ ಮೇರೆ ಬಜಗದಿ. ದಕ್ಷ ಲೋಕದ ವೈಭವವೇ ನಾ ದಕ್ಷತೆಯಿಂದಲೇ ಮೆರೆಯುತ್ತಲಿರುವೆ. ದಕ್ಷ ಲೋಕದ ವೈಭವವೇ ನಾ ದಕ್ಷತೆಯಿಂದಲೇ ಮೆರೆಯುತ್ತಲಿರುವೆ. ಸುರರು ಅರುಸವ ಸೇರುತ್ತಲಿರಲು, ಸುರರು ಅರುಸವ ಸೇರುತ್ತಲಿರಲು. ಜೈಸು ಮೇರುವ ಜಗದಿ, ದಗದಗಿಸು ಮೇರುವ ಜಗದಿ, ದಗದಗಿಸು ಮೇರುವ ಜಗದಿ, ದಗದಗಿಸು ಮೇರುವ ಜಗದಿ. ದಕ್ಷ ಲೋಕದ ವೈಭವವೇ ನಾ ದಕ್ಷತೆಯಿಂದಲೇ ಮೆರೆಯುತ್ತಲಿರುವೆ. ದಕ್ಷ ಲೋಕದ ವೈಭವವೇ ನಾ ದಕ್ಷತೆಯಿಂದಲೇ ಮೆರೆಯುತ್ತಲಿರುವೆ.
ಸುರರು ಅರುಸವ ಸೇರುತ್ತಲಿರಲು ಸುರರು ಅರುಸವ ಸೇರುತ್ತಲಿರಲು ಜಯಿಸು ಮೆರವ ಜಗದಿ ದಗದಗಿಸು ಮೆರವ ಜಗದಿ ದಗದಗಿಸು ಮೆರವ ಜಗದಿ ದಗದಗಿಸು ಮೆರವ ಜಗದಿ ಅಹಂಕಾರ ಅಹಂಕಾರ ಎಂಬುದು ಒಂದು ವಿಧದಲ್ಲಿ ಪೌರಸವಲ್ಲವೇ? ಆ ಪೌರಸವು ವಿಧಿಗೆ ಅಧೀನನಾಗಿರುವುದು. ಆ ವಿಧಿಯನ್ನು ಪೌರಸದಿಂದ ಗೆಲ್ಲಬಹುದು. ಅದು ಸಾಧ್ಯವಿಲ್ಲದ ಮಾತು ಜಾಲಬ್ರಹ್ಮ. ನಡೆ, ನಾವು ಕಲ್ಯಾಣ ಮಂಟಪಕ್ಕೆ ಹೋಗೋಣ. ಅಲ್ಲೇ ನಿನಗೆ ಮುಂದೆ ಗೊತ್ತಾಗುವುದು. ಆಗಬಹುದು. ದಕ್ಷ ಲೋಕದ ವೈಭವವೇ ನಾ ದಕ್ಷತೆಯಿಂದಲೇ ಮೆರೆಯುತ್ತಲಿರುವೆ. ದಕ್ಷ ಲೋಕದ ವೈಭವವೇ ನಾ ದಕ್ಷತೆಯಿಂದಲೇ ಮೆರೆಯುತ್ತಲೇ ಸುರನು ಅನುಸಭ ಸೇರುತ್ತಲಿರಲು ಸುರನು ಅನುಸಭ ಸೇರುತ್ತಲಿರಲು ಜಯಿಸು ಮೆರವ ಜಗದಿ ದಗದಗಿಸು ಮೆರವ ಜಗದಿ ದಗದಗಿಸು ಮೆರವ ಜಗದಿ ದಗದಗಿಸು ಮೆರವ ಜಗದಿ. ಪರಮೇಶ್ವರ, ಇದೇನಪ್ಪ ನಿನ್ನ ಲೀಲೆ? ಶಂಕರ, ಹರ ಹರ ಶಂಭೋ ಮಹಾದೇವ. ಹರ ಮಹಾದೇವ ಶಿವ ಮಹಾದೇವ ಮಹಾದೇವ ಶಿವ ಮಹಾದೇವ
ಮಹಾದೇವ ಶಂಭೋ ಮಹಾದೇವ ಶಂಕರ ಹರ ಹರ ಶಂಭೋ ಮಹಾದೇವ ನಿನ್ನನು ಕಾಣದ ಕಣ್ಣುಗಳೇನೋ ಊದಿಸದ ಕೈಗಳೇನೋ ಎತ್ತದ ಗೆಲುಮರುಳೇನೋ ಸ್ವಾಮಿ ಜಯ ಜಯ ಜಗದೀಶ ಜಯ ಕೈಲಾಸವಾಸ ಹರ ಮಹಾದೇವ ಶಿವ ಮಹಾದೇವ ಮಹಾದೇವ ಶಂಭೋ ಮಹಾದೇವ ಶಂಕರ ಹರ ಹರ ಶಂಭೋ ಮಹಾದೇವ ಇದು ಶುಭೋ ಭಯದ ದಿವಸ ಆ, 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 ಆ. ಇದು ಶುಭೋ ಭಯದ ದಿವಸ ಆ, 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 ದದಿಸುದ ಹರದಿಂದ ಮೆರೆಯುತ್ತಿದೆ ಮಂಗಳ ನಿವಾಸ ಆ? ಆ, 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 ಮಧುವಣಿಗರನು ನೋಡಿದೆನು ಆ ಮಧುವಣಿಗರನು ನೋಡಿದೆನು ಆ, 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 ಆ. ಮಧುವಣಿಗರನು ನೋಡಿದೆನು ಮುದಧಿ ಬೆಳಗಲಿದೆ ಕಲ್ಯಾಣ ಈ ದಕ್ಷ ಲೋಕದಲ್ಲಿ ಈ
ಮನೋರಥವೆಂಬ ತಂಗಾಳಿಯು ಈ ಕಲ್ಯಾಣ ಮಂಟಪದ ಸತ್ಯವಾಚಕವನ್ನು ಎಚ್ಚರಿಸುತ್ತಿದೆ. ಆದ್ದರಿಂದ ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಯಜ್ಞ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯಿತಿ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಗಳ ದರ್ಶನದಿಂದ ಹೊಟ್ಟು ದೇವ, ನಿಮ್ಮ ಆಗಮನದಿಂದ ನನ್ನ ಸುಜಾತೆಯರ ಕಲ್ಯಾಣ ಮಂಟಪವು ಪವಿತ್ರವಾಯಿತು. ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷದೇವ. ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ತನ್ನ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದೇ ಈ ನಿನ್ನ ಸುಜಾತೆಯರ ಕಲ್ಯಾಣ ಮಂಟಪ. ಹೀಗಾಗಿ ದೇವ ಶಿಲ್ಪಿಯು ಅನೇಕ ಆದಿಶಕ್ತಿಯರನ್ನು ನಿರ್ಮಿಸಿರುವನೋ ಏನು ಎಂಬಂತೆ ಕಾಣುತ್ತಿರುವ ಆ ನಿನ್ನ ಬಹುಮಂದಿ ಪುತ್ರಿಯರು. ಮಿಗಿಲಾಗಿ ಅಲ್ಲಿ ಕುಳಿತಿರುವ ಶಿವಭಕ್ತ ಶಿಖಮಣಿಗಳಾದ ದದಿಚಿ ಮಹರ್ಷಿಗಳೇ ಮೊದಲಾದ ಋಷಿಗಳಿಂದ ಕೂಡಿದ ನಿನ್ನ ಸುತೆಯರ ಕಲ್ಯಾಣದ ವೈಭವವನ್ನು ಏನೆಂದು ಹೇಳಲಿ. ತಡವೇಕೆ ದಕ್ಷ ಬ್ರಹ್ಮ, ಆ ಮೂರು ಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಸುತೆಯರಿಗೆ ಕಲ್ಯಾಣವನ್ನು ಮಾಡು. ಬ್ರಹ್ಮಚಾರಿ, ನೆರೆದರಿ ಸುರ ಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕಾಗಿ ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿ ದಕ್ಷದೇವ, ನಿನ್ನ ಮಕ್ಕಳ ಕಾರ್ಯದಲ್ಲಿ ಕಳವೆತ್ತ ರಾಜ ಹಂಸನಿಯ ಮರಿಗಳಂತೆ ರಾಜಿಸುತ್ತಿರುವ ಈ ನಿನ್ನ ಮುದ್ದು ಮಕ್ಕಳ ಮಂಗಳ ಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷ ಭರಿತನಾದರೂ ನಿಮ್ಮ ಆಶೀರ್ವಾದ ಬಲದಿಂದ ಒಟ್ಟು ದೇವ. ಮಧುವಣಿಗರನ್ನು ಮಾತನಾಡಿಸಲೇ ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳಿದರ ಸಾಂಬಶಿವನನ್ನು. ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವೇನು ಭೃಗುದೇವ? ನನ್ನ ಅಭಿಪ್ರಾಯ ಅವರೇನು ಸರ್ವೇಶ್ವರನು ಅಥವಾ ಅವರೇನು ನಿನಗೆ ಜಾಮಾತನು, ಅದೊಂದು ವಿಷಯವು ನನಗೆ ತಿಳಿಯದು. ಸಕಲ ಸುರ ಗಂಧರ್ವರಿಗೆ ಅಧಿಪತಿಯಾಗಿ ರಾಜಸಾದಿ ದೇವಂಗಳಿಗೆ ದೇವನಾಗಿ ಅನೇಕ ಬ್ರಹ್ಮಯೋಗಿಗಳಿಗೆ ಬ್ರಹ್ಮನಾಗಿ ಸಕಲ ಲೋಕಗಳ ಪ್ರಜಾಪ್ರಭುತ್ವಕ್ಕೆ ಪ್ರತಿನಿಧಿಯಾಗಿ ಬೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿಯಿಂದ ನೀ ನೋಡು ಭೃಗುದೇವ, ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ನನಗೆ ಕಾರಣಕರ್ತನಾದ ಅಮರ್ತ್ಯ. ಅಲ್ಲದೆ ನನ್ನ ಪಂಚಭೂತದ ಕರ್ಮದ ಅನುಬಂಧವನ್ನು ನುಗ್ಗಾತಿಗಳಾದ ನೀನಾಗಿರುವೆ ನನಗೆ ಮೋಕ್ಷಾಧಿಪತಿಯಾದ ಗುರುದೇವ. ನೀವಲ್ಲದೆ ನನಗೆ ಮತ್ತಾರು ಹಿತೈಷಿಗಳು. ಆಲೋಚಿಸು ದಕ್ಷ ವೀರ, ನಾನು ನಿನ್ನ ಹಿತೈಷಿಯಾದೆನು ನಿನ್ನ ಆಲೋಚನೆಯ ಅಂತರಂಗ ಮಂದಿರದಲ್ಲಿ. ಆದರೆ ಇದೀಗ ಈ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿ ಮೆರೆಯುತ್ತಿರುವುದು. ಆದ್ದರಿಂದಲೇ 3 ಲೋಕಗಳ ಸಿರಿ ಸಂಪತ್ತುಗಳಿಂದ ಕೂಡಿದ ನನ್ನ ಈ ಅರಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ನೆರವೇರಿಸು ನಿನ್ನ ಸುತೆಯರ ಕಲ್ಯಾಣವನ್ನು. ಘನಗಂಭೀರದ ಸರದಿಯಂತೆ ಶಾಂತವಾಗಿ ರಂಜಿಸುತ್ತಿರುವ ಈ ನಿನ್ನ ಮಂದಿರದ ಸರದಿಯಲ್ಲಿ ಈಜಾಡಲ ನಿನ್ನ ಸುಪುತ್ರಿಯರು. ಆಜ್ಞೆ. ಶುಭ ವಸ್ತು. ಹೆಲೆ ಬಾಲಶಂಕರ, ನಿನಗುಂಟು ನನ್ನ ಸುಜಾತೆಯರ ಕಲ್ಯಾಣ ಮಂಟಪದಲ್ಲಿ ಒಂದು ಅಗ್ರಸ್ಥಾನ. ದಯಮಾಡಿ ಇದಕ್ಕೆ ಸಮ್ಮತಿಸುವ ಸಾಂಬಶಿವ. ನನಗುಂಟು ದಕ್ಷ ಜಾತಿಯರಲ್ಲಿ ಪ್ರೇಮ, ಅದಾವಸುತ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೇ ನನ್ನ ಕಿರಿಯ ಮಗಳಾದ ಸತಿ ಎಂಬ ಸುರ ಸುಂದರಿ. ಸಂತೋಷವಾಯಿತೆ ಸಾಂಬಶಿವ. ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ಕಲ್ಯಾಣ ಮಂಟಪಕ್ಕೆ.
ಸತಿಯೆಂದರೆ ಮನ ಹಿಗ್ಗುವುದು. ಸತಿಯಾದಳ ನನ್ನ ಕೈಲಾಸಕ್ಕೆ ರಾಣಿ. ಅಮರರ ತೇಜದಿ ಮೆರೆಯುವ ಅಮರರ ತೇಜದಿ ಮೆರೆಯುವ ಅಮಿತ ಗುಣಮತಿಯ ನಿಪಸತಿ ಅಮಿತ ಗುಣಮತಿಯ ನಿಪಸತಿ ಸಮವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ ದಕ್ಷಪತಿ ಜನಾರ್ದನ, ಅಮರ ಲೋಕದ ಜ್ಯೋತಿಯಾದಳ ಸತಿಯೆಂಬ ನಿನ್ನ ಮಗಳು. ಇದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿ. ಧನ್ಯನಾದೆನು ಜನಾರ್ದನ, ಧನ್ಯನಾದೆ. ದಕ್ಷ ಬ್ರಹ್ಮ ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ದೇವ ಯಕ್ಷಾಧಿಪತಿ ದೇವನೇ ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ದೇವ ಯಕ್ಷಾಧಿಪತಿ ದೇವನೇ. ದಕ್ಷ ಬ್ರಹ್ಮ ಒಪ್ಪಿಸು ಈಶಗೆ ವರಸತಿಯನ್ನು ನೀ ಒಪ್ಪಿಸು ಈಶಗೆ ವರಸತಿಯನ್ನು ನೀ ಶಾಂತತೆಯ ದಕ್ಷ ಬ್ರಹ್ಮ ಪಿತಾಂಬವಿಯ ಶಾಂತತೆಯ ಶಾಂಭವಿಯ ಶಾಂತತೆಯ ಶಾಂಭವಿಯ ಕರುಣಿಸು ನೀ ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ದೇವ ಯಕ್ಷಾಧಿಪತಿ ದೇವನೇ. ದಕ್ಷ ಬ್ರಹ್ಮ ಅಕ್ಷತೆಯಿಂದಲೇ ವೀಕ್ಷಿಸಲಾಸತಿ ಅಕ್ಷಯ ದೇವನ ವೀಕ್ಷಿಸಿ ನೋಡೆ ಅಕ್ಷತೆಯಿಂದಲೇ ವೀಕ್ಷಿಸಲಾಸತಿ ಅಕ್ಷಯ ದೇವನ ವೀಕ್ಷಿಸಿ ನೋಡೆ ದಾಕ್ಷಾಯಿಣಿಯ ದಾಕ್ಷಾಯಿಣಿಯ ಒಪ್ಪಿಸು ಈಶೆಗೆ ದಾಕ್ಷಾಯಿಣಿಯ ಒಪ್ಪಿಸು ಈಶೆಗೆ ದಾಕ್ಷಾಯಿಣಿಯ ಒಪ್ಪಿಸು ಈಶೆಗೆ ದಾಕ್ಷಾಯಿಣಿಯ ಒಪ್ಪಿಸು ಈಶೆಗೆ ಬಾಸುರದಿ ಬಾಸಿಂಗದಿ ಬಾಸುರದಿ ಬಾಸಿಂಗದಿ ಬಾಸುರದಿ ಬಾಸಿಂಗದಿ ಭಾವಿಸಿ ನೋಡೆ ದಕ್ಷೇಂದ್ರ ದಕ್ಷ ಬ್ರಹ್ಮ ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ದೇವ ಯಕ್ಷಾಧಿಪತಿ ದೇವನೇ ಪತಿ ದೇವನೇ ಪತಿ ದೇವನೇ. ದಕ್ಷ ಬ್ರಹ್ಮ ನಿನ್ನ ಸುತೆ ಸತಿ ಎಂಬ ಲೋಕ ಮಾತೆಯ ಮುನ್ನೋಟವು
ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಗಿದೆ. ಆದ್ದರಿಂದ ಶಿವ ಸತಿಯರು ಒಂದಾಗುವ ಈ ಭಕ್ತಿಯನ್ನು ಜಗತ್ತಿಗೆ ಹರಡಿಸಿದ ನೀನೇ ಭಾಗ್ಯಶಾಲಿ. ಇದೆಲ್ಲ ಮೂರು ಮೂರ್ತಿಗಳಾದ ನಿಮ್ಮಗಳ ಕರುಣೆ. ಪಿತಾಮಹರ ಮಾತನ್ನು ಕೇಳಿದೆಯ ಜಲಬ್ರಹ್ಮ? ಹೇಳಿದನು, ಆಕಾಶದಿಂದ ಬೀಳುವ ತುಂತೂರು ಮಳೆಯಂತೆ ಆ ಕರುಣವು ನಿಮ್ಮಿಂದ ತಾನೇ ಹೊರ ಬೀಳಬೇಕು ಈ ಸುರ ಗಂಧರ್ವರಿಗೆ. ಹೌದು. ಎಲೈ ಗಂಧರ್ವ ಪತಿಯಾದ ವಸುಂಧರ, ನನ್ನ ಬಹುಮಂದಿ ಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹವಾಗಿ ಸುಖವಾಗಿ ಬಾಳು. ಈಡೇರಿದೆನ್ನ ಮನದ ಆಸೆ. ಪದ್ಮದೇವಿಯಲ್ಲಿ ಅದಾವ ಸಂಬಂಧವು ನನ್ನ ಹೃದಯದಲ್ಲಿ ಸುತ್ತುಗಟ್ಟಿ ನಡೆದಾಡುತ್ತಿರುವುದು. ಸ್ಥಿರನಾಗು ಗಂಧರ್ವರಾಜ. ಅಲ್ಲದೆ ಅಲಂಕರಿಸು ನಿನ್ನ ಮನದಾಸೆ ಎಂಬ ದಿವ್ಯ ಪೀಠದಲ್ಲಿ. ಆಗಬಹುದು. ಮಧುವಣಿಗನಾಗು ಚಂದ್ರಮ. ಮಧುವಣಿಗ ತನವನ್ನು ಮನವೆತ್ತಿ ಸಾರುತ್ತಿದೆ ಈ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನೀವು ತಾನೇ ಕರುಣಿಸಬೇಕು ದಕ್ಷದೇವ. ಜಾಮಾತನಾಗು ದಕ್ಷ ಲೋಕಕ್ಕೆ ಕುಂಬುದ ಮಿತ್ರ. ನಿನಗಾಗಿ ಜನಿಸಿರುವಳ ರೋಹಿಣಾ ದೇವಿ. ಅಲ್ಲದೆ ನಿನಗೆ ನನ್ನ ಹಿನ್ನುಳಿದ 27 ಮಂದಿ ಪುತ್ರಿಯರನ್ನು ಕೊಟ್ಟು ವಿವಾಹ ಮಾಡಿಕೊಡುವೆನು. ಕುಡಿ ಒರೆಯಿತೆನ್ನ ಮನದಾಸೆ. ಮಂದಾರವಲ್ಲಿಯ ಅಸುರೆಂಬ ತೆರನಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಹಲವಾರು ಹಂಗಗಳಲ್ಲಿ ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಹಂಗ ಅನಂತ ರೂಪು. ಇದು ನಿನಗೆ ನೆನಪಿನಲ್ಲಿರಲಿ ಚಂದ್ರಮ. ನನ್ನ ಎಲ್ಲಾ ಸುಜಾತೆಯರಲ್ಲೂ ನಿನಗೆ ಸಮಾನ ಧರ್ಮವಿರಬೇಕು. ಇದೇ ಈ ದಕ್ಷ ಬ್ರಹ್ಮನ ಘೋರವಾದ ಪ್ರತಿಜ್ಞೆ. ದಕ್ಷ ಬ್ರಹ್ಮ, ನೀನಲ್ಲವೇ ದೇವತೆಗಳಲ್ಲಿ ವಿವೇಕಶಾಲಿಯು. ದೇವನಾದ ಆ ಪರಶಿವನನ್ನು ನಿನ್ನ ಜಾಮಾತನನ್ನಾಗಿ ಮಾಡಿಕೊಂಡು ಕೃತಜ್ಞತೆಗಳನ್ನು ತಪೋಬಲದಿ ನಮ್ ಮೆರೆಯುತ್ತ ಎನಗೆ ಸಮಾನರಾಗಿರದೆ ಕರೆಯೊಳಗೆ ಸುರರೊಳಗೆ. ತಪೋಬಲದಿ ನಮ್ ಮೆರೆಯುತ್ತ ಎನಗೆ ಸಮಾನರಾಗಿರದೆ ಕರೆಯೊಳಗೆ ಸುರರೊಳಗೆ. ದಕ್ಷ ಸುರರ ಮಾತಿಗೆ ಹೆದರುವೆ ಏಕೆ? ಸುರರು ಎನಗೆ ಸಾಟಿಯೇ. ಸುರರ ಮಾತಿಗೆ ಹೆದರುವೆ ಏಕೆ? ಸುರರು ಎನಗೆ ಸಾಟಿಯೇ. ಸಮನಾರಿಹರೇ ದರೆಯೋಳ್ ಎನಗೆ, ಸಮನಾರಿಹರೇ ದರೆಯೋಳ್ ಎನಗೆ. ತಪೋಬಲದಿ ನಮ್ ಬೆರೆಯುತ್ತ ಎನಗೆ ಸಮಾನರಾರಿಹರೇ ದರೆಯೊಳಗೆ ಸುರರೊಳಗೆ. ದರೆಯೊಳಗೆ ಸುರರೊಳಗೆ, ದರೆಯೊಳಗೆ ಸುರರೊಳಗೆ. ಕೃತಜ್ಞತೆ. ಮುಚ್ಚುಬಾಯಿ ದ್ರೋಹಿ. ಯಾರಿಗೆ ಕೃತಜ್ಞತೆ? ಈ ದೇವತೆಗಳ ಮಾತನ್ನು ನಂಬಬೇಡ ದಕ್ಷವೀರ. ಈ ಬ್ರಹ್ಮನು ಹಳೆಯ ದಿನದ ವೈದಿಕ. ಈ ಜನಾರ್ದನನು ಮಾಯಾವಿ. ಆದುದರಿಂದ ಇವರುಗಳ ಮಾತನ್ನು ನಂಬಬಾರದು. ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಹೇ ಮಾಯಾವಿ, ನಿನ್ನ ಮಾಯಾಜಾಲವು ನನ್ನಲ್ಲಿ ಫಲಿಸದು. ಭೃಗುದೇವ, ಶಾಂತನಾಗು, ಅದು ನಿನಗೆ ಮುಂದೆ ಗೊತ್ತಾಗುವುದು. ಏನು? ಈ ಭೃಗುದೇವನಿಗೆ ಈ ದೇವತೆಗಳಿಂದ ಗೊತ್ತಾಗುವ ಕಾರ್ಯವೊಂದಿಲ್ಲ ಈ ದಕ್ಷ ಲೋಕದಲ್ಲಿ. ಶಾಂತಿ ಶಾಂತಿ ಶಾಂತಿ. ನಾಗ ಸರ್ಪದ ಹೆಡೆಯಂತೆ ದೇವನಾರಿಯರು ಆರತಿಯನ್ನು ಹಿಡಿದು ಈ ವಿವಾಹ ಮಂಟಪವನ್ನು ಆರೈಸಲು ಬರುತ್ತಿರುವರು. ಆದ್ದರಿಂದ ಎಲ್ಲರೂ ಸೇರಿ ಶಾಂತತ್ವದಿಂದ ನಡೆಸಬೇಕು. ಶಿವಭಕ್ತ ಶಿಖಾಮಣಿಗಳಾದ ದಧೀಚಿ ಮಹರ್ಷಿಗಳೇ, ನಿಮ್ಮ ಶುಭ ಮುಹೂರ್ತಕ್ಕೆ ನಮಸ್ಕರಿಸುವೆನು. ಶುಭವಾಗಲಿ
ಸೌಭಾಗ್ಯಶಾಲಿನಿಯರೇ, ಮಧುವಣ ಗಿತ್ತಿಯರ ಮುದ್ದಾದ ಹಸ್ತವು ಹೂ ಮಾಲೆಗಳಿಂದ ರಂಜಿಸಲಿ. ಅಲ್ಲದೆ ಈ ದಿವ್ಯ ಪೀಠದ ಮೇಲೆ ಪರಿಶೋಭಿಸುತ್ತಿರುವ ನಿಮ್ಮ ನಿಮ್ಮ ಪ್ರಣಯ ಪ್ರೇಮಿಗಳ ಕೊಳ್ಳಿನಲ್ಲಿ ರಂಜಿಸಲಿ ನಿಮ್ಮ ಪ್ರೇಮದ ಹೂ ಮಾಲೆಗಳು. ಇದರಲ್ಲಿ ಸತಿಯೇ ಮೊದಲನೆಯ ಸುತೆ. ಕಲ್ಯಾಣ
ಜಗ ಜಗ ಜಗಿಸಿದೆ ದಕ್ಷ ಲೋಕದಲ್ಲಿ ಚಂದ್ರನ ಕಲ್ಯಾಣ ವಸುಂದರ ಕಲ್ಯಾಣ ನನ್ನ ಸುತೆಯರ ಕಲ್ಯಾಣ ಜಗ ಜಗ ಜಗಿಸಿದೆ ದಕ್ಷ ಲೋಕದಲ್ಲಿ ಚಂದ್ರನ ಕಲ್ಯಾಣ ವಸುಂದರ ಕಲ್ಯಾಣ ನನ್ನ ಸುತೆಯರ ಕಲ್ಯಾಣ ಮಂತ್ರಘೋಷಗಳ ನಾದದಲ್ಲಿ ಹರ್ಷೋದ್ಧಾರದ ಸೋಗಿನಲ್ಲಿ ಪುರುಷೋತ್ತಮರ ಎದುರಿನಲ್ಲಿ ಮಂತ್ರಘೋಷಗಳ ನಾದದಲ್ಲಿ ಹರ್ಷೋದ್ಧಾರದ ಸೋಗಿನಲ್ಲಿ ಪುರುಷೋತ್ತಮರ ಎದುರಿನಲ್ಲಿ ಈ ಶುಭ ದಿನದಲ್ಲಿ ಬಹು ಸಂಭ್ರಮದಲ್ಲಿ ವಿಧ ವಿಧ ತೆರೆದಲ್ಲಿ ಈ ಭವನದಲ್ಲಿ ಜಗ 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 ಜಗಿಸಿ ದಕ್ಷ ಲೋಕದ ಚಂದ್ರನ ಕಲ್ಯಾಣ ವಸುಂದರ ಕಲ್ಯಾಣ ನನ್ನ ಸುತೆಯರ ಕಲ್ಯಾಣ ಅಜಹರಿ ನೆರೆದಿರೆ ಭೃಗು ಮುನಿ ಹರಸಿ ನಾರದ ಬ್ರಹ್ಮದ ದೀಚಿ ಮಹರ್ಷಿ ಅಜಹರಿ ನೆರೆದಿರೆ ಭೃಗು
ಭೃಗು ಮುನಿ ಹರಸಿ ನಾರದ ಬ್ರಹ್ಮದ ದೀಚಿ ಮಹರ್ಷಿ ಯಕ್ಷ ಗಂಧರ್ವ ಕಿನ್ನರರೆಲ್ಲ ಹರಿಪರಿಯಿಂದಲಿ ಪರಿಶೋಭಿಸಿರೆ. ಯಕ್ಷ ಗಂಧರ್ವ ಕಿನ್ನರರೆಲ್ಲ ಹರಿಪರಿಯಿಂದಲಿ ಪರಿಶೋಭಿಸಿರೆ. ಜಗ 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 ಜಗಿಸಿದೆ ದಕ್ಷಲೋಕದ ಚಂದ್ರನ ಕಲ್ಯಾಣ, ವಸುಂಧರ ಕಲ್ಯಾಣ, ನನ್ನ ಸುತೆಯರ ಕಲ್ಯಾಣ. ಸುರಪತಿ ನಗರವು ಬೆರಗುಗೊಂಡಿರೆ. ಸುರಪತಿ ನಗರವು ಬೆರಗುಗೊಂಡಿದೆ, ಅರಕಾವತಿಯ ಅಂದ ತುಂಬಿದೆ, ದಕ್ಷ ಕೀರ್ತಿಯು ಮುಗಿಲು ಮುಟ್ಟಿದೆ. ಸುರಪತಿ ನಗರವು ಬೆರಗುಗೊಂಡಿದೆ, ಅರಕಾವತಿಯ ಅಂದ ತುಂಬಿದೆ, ದಕ್ಷ ಕೀರ್ತಿಯು ಮುಗಿಲು ಮುಟ್ಟಿದೆ. ರಸಿಕರ ಮನ ತಲ್ಲಣಿಸುತ್ತಿದೆ, ಬಹುರತಿ ಕೊರೆಯದ ಚಲ್ಲೆನಿಸುತ್ತಿದೆ. ರಸಿಕರ ಮನ ತಲ್ಲಣಿಸುತ್ತಿದೆ, ಬಹುರತಿ ಕೊರೆಯದ ಚಲ್ಲೆನಿಸುತ್ತಿದೆ. ಘನ ಪಂಡಿತರಿಂದ ಕಂಗೊಳಿಸುತ್ತಿದೆ ವಧುವಣಿಗ ಮಂದಿರ ಈ ದಕ್ಷಪತಿ ನಗರ. ಮಧುವಣಿಗ ಮಂದಿರ ಈ ದಕ್ಷಪತಿ ನಗರ. ಜಗ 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 ಜಗಿಸಿದೆ ದಕ್ಷ ಲೋಕದ ಚಂದ್ರನ ಕಲ್ಯಾಣ, ವಸುಂಧರ ಕಲ್ಯಾಣ, ನನ್ನ ಸುತೆಯರ ಕಲ್ಯಾಣ. ಕನಕಲ್ಲಿ ಪರಶಿವನು ನಿನಗಾಗಿ ಕುಳಿತಿರುವ
ತನುಜೆಯರ ಮಮತಿಸುವ ಮಾಲೆಗಳ ಕರದಿ ಮೆರೆಯುತ್ತಿದೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಸುಂದರ ಹರಿಹರ ಸುರಪತಿ ಸುಧಾಕರ ಭೃಗುವರ ಧದಿನಿಕರ ಮಂದಿರ ದಿನಕರ ಪೊಳೆವ ಸಕಲ ಕಲ ತರ ಕರನೆಸೆವ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ರಾಜಿಸುವ ಸುರ ಮಧುವಣಿಗರ ಶಿಬಿರ ರಾಜಿಸುವ ಸುರ ಮಧುವಣಿಗರ ಶಿಬಿರ ಗಜಗುರುಗ ವಿಧ ವಿಧ ತೆರೆ ಮಧುರ ಭುವಿಯೊಳಿದು ಬೆಳಗುವ ಪರಿವಿಫಲ ರಸಿಕರನ್ನು ಭ್ರಮೆಗೊಳಿಸುವ ಥೆರ ಸುರ ಸುಮಧುರ ನಿಲಯವಿದು ಮನಕ್ಕೆ ಮುದವ ಕೊಡುವ ಸಮುದ ಪರಿಮ ವಿರಾಜಿಸುವ ಮೋಹ ರಸಿಕರ ಗಣ ವಿಭವ ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಈ
ಸದ ನಿರಪ ಮೇಲಿಂದ ನಿ ಸಪ ನಿಮ ಪದ ಪರಿಸ ತಾನೆ ಪಾನೆ ಸಸನೆ ಸಸನೆ ತಾನೆ ಪಾನೆ ಸಸನೆ ಸಸನೆ ಪನಿಸ ಮಪನೆ ಮಮ ಪಪನಿ ನಿಸ ಮಗ ಪಮ ಪರಿಸನಿ ಸನಿರಪ ರಿಗರಿಸ ಗರ್ರಿ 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 ಸನಿದ ಗರಿ ಸನಿದ ಸಾಗ ಮಪನಿ ಕೈಲಾಸ ದಕ್ಷ ಸುತೆಯರನ್ನು ವಿವಾಹವಾದ ಸುರಗಂಧರ್ವರು ತಮ್ಮ ತಮ್ಮ ಲೋಕಗಳನ್ನು ಸೇರುತ್ತಿರುವರು. ಅವರಲ್ಲಿ ಚಂದ್ರಮ್ಮನು ತನ್ನ ಅನೇಕ ಪತ್ನಿಯರನ್ನು ಚಂದ್ರಲೋಕಕ್ಕೆ ಕಳುಹಿಸಿ ಅವರಲ್ಲಿ ಅತಿ ಸುಂದರವತಿಯಾದ ರೋಹಿಣಿಯೊಡನೆ ತನ್ನ ಹೆಚ್ಚಾದ ಪ್ರೇಮವನ್ನು ಬೀರಿ ಶಿವಮೇರುವಿನ ದರ್ಶನಕ್ಕಾಗಿ ಹೊರಟಿರುವರು. ಎಲ್ಲ ಸುತೆಯರಲ್ಲೂ ಸಮಾನ ಧರ್ಮ ಪ್ರೇಮದಿಂದಿರಬೇಕೆಂದು ಆಜ್ಞೆ ಮಾಡಿದ ದಕ್ಷ ಬ್ರಹ್ಮನು ಚಂದ್ರಮ್ಮನ ಮೇಲೆ ಕುಪಿತನಾದರೂ ಆಗಬಹುದು. ನಾನೀಗಲೇ ಹೋಗಿ ಮುಂದಾಗುವ ಚಂದ್ರಮನ ಪರಿಭವವನ್ನು ನೋಡುವೆನು. ಮಹಾದೇವ ಮಹಾದೇವ. ನಿನ್ನ ಚರಣಾಂಬುಜಗಲೆಯುತ್ತೇವಾ ಮಹಾದೇವ